ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಸಿದ್ದರಾಮಯ್ಯ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಜಂಟಿ ಸುದ್ದಿಗೋಷ್ಠಿ ನಡೆಸಿತು. ಹಿಜಾಬ್ ವಿವಾದವನ್ನು ಅನಗತ್ಯವಾಗಿ ಸಂಘ ಪರಿವಾರದವರು ಹುಟ್ಟಾಕಿದ್ದಾರೆ. ಮುಸ್ಲಿಂ ಮಹಿಳೆಯರು ಅನೇಕ ವರ್ಷಗಳಿಂದ ಹಿಜಾಬ್ ಹಾಕೊಂಡು ಬಂದಿದ್ದಾರೆ. ಹಿಜಾಬ್ ಧರಿಸೋದ್ರಿಂದ ಯಾರಿಗೂ ತೊಂದರೆ ಇಲ್ಲ ಅಂತ ಸಿದ್ದರಾಮಯ್ಯ ಹೇಳಿತು. ಹಿಂದು ಮುಸ್ಲಿಂ ಸಿಖ್ ಸಂಪ್ರದಾಯ ಆಚಾರ ವಿಚಾರಗಳ ಆಚರಣೆ ಮಾಡಲು ಸಂವಿಧಾನ ಅವಕಾಶ ಮಾಡಿಕೊಟ್ಟಿದೆ ಅಂತ ಸಿದ್ದರಾಮಯ್ಯ ಹೇಳಿದರು. ಇನ್ನು ಡಿಕೆಶಿ ಮಾತನಾಡಿದ್ದು ಪೊಲೀಸರಿಗೆ ಶಾಲೆಗಳಿಗೆ ಏನು ಸಂಬಂಧವಿದೆ, ವಿದ್ಯಾರ್ಥಿಗಳನ್ನು ಶಾಲೆಗೆ ಹೋಗದಂತೆ ತಡೆಯುವ ಹಕ್ಕಿದೆಯಾ ಅಂತ ಸರ್ಕಾರಕ್ಕೆ ಪ್ರಶ್ನಿಸಿದರು. ಅಥವಾ ಯಾವುದೇ ಸಂಘಟನೆಗಳಿರಲಿ, ಮೂಲಭೂತವಾದಿಗಳು ಯಾವುದೇ ಯಾರದೇ ಯಾವುದೇ ಧರ್ಮದವರಾಗಲಿ ಅವರನ್ನು ಖಂಡಿಸ್ತೀವಿ. ಪ್ರಚೋದನೆ ಮಾಡಿ ಸಮಾಜದಲ್ಲಿ ಅಶಾಂತಿಯನ್ನು ಉಂಟು ಮಾಡಿ ಹೆಣ್ಣುಮಕ್ಕಳಿಗೆ ಶಿಕ್ಷಣದಿಂದ ವಂಚಿತರನ್ನಾಗಿ ಮಾಡೋದಿದೆಯಲ್ಲ, ಇದಕ್ಕಿಂತ ಸಂವಿಧಾನ ಬಾಹಿರವಾದಂಥ ಕೆಲಸ ಇನ್ಯಾವುದೂ ಇರೋದಿಲ್ಲ. ಸಂವಿಧಾನ ಬಾಹಿರ ಅಂದರೆ ದೇಶದ್ರೋಹದ ಕೆಲಸ ಅಂತ ಒಬ್ಬ ಆಫೀಸರ್ ಹೇಳ್ತಾ ಇರುತ್ತೆ. ಎಲ್ಲರಿಗೂ ಕೂಡ ಫೋನ್ ಮಾಡಿಬಿಟ್ಟು ಮಿನಿಸ್ಟರ್ ಹೇಳ್ತಾ ಇರೋದು ಪಬ್ಲಿಕ್ ಕನ್ಸಂಪ್ಷನ್ಗೆ ನೀವು ಇದನ್ನು ಮಾಡಿ ಅಂತೇಳಿ ಎಲ್ಲ ಎಸ್ ಪಿಗಳಿಗೆ, ಡಿಸಿಗಳಿಗೆ ಮತ್ತು ಡಿಡಿಪಿಗಳಿಗೆ ಮತ್ತು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಇನ್ಸ್ಟ್ರಕ್ಷನ್ ಕೊಡ್ತಾ ಇದ್ದಾರೆ. ಪೊಲೀಸ್ ಅವ್ರಿಗೂ ಏನ್ ಸಂಬಂಧ ಇನ್ಸ್ಟಿಟ್ಯೂಷನ್ಗೆ? ಇವತ್ತು ಬೆಳಗ್ಗೆ ಕೂಡ ನೀವೆಲ್ಲ ವಾಚ್ ಮಾಡ್ತಾ ಇದ್ದೀವಿ. ವಾಟ್ ಈಸ್ ಗೋಯಿಂಗ್ ಆನ್ ಇನ್ ದಿ ಸ್ಟೇಟ್? ಇವತ್ತು ಅವ್ರು ಯಾರು